ನಿಮ್ಮ ಸಂಗಾತಿಯ ಮುಂದೆ ಈ ಶಬ್ದಗಳನ್ನು ಬಳಕೆ ಮಾಡಿ ತಪ್ಪು ಮಾಡಬೇಡಿ ನಮಸ್ಕಾರ ಸ್ನೇಹಿತರೆ ಮಾತು ಆಡಿದರೆ ಹೋಯಿತು ಮುತ್ತು ಒಡೆದ್ರೆ ಹೋಯಿತು ಎನ್ನುವ ಗಾದೆ ಇದೆ ಇದು ಎಲ್ಲ ಸಂದರ್ಭಗಳಲ್ಲಿ ಎಲ್ಲರಿಗೂ ಅನ್ವಯವಾಗುತ್ತದೆ ಸಂಗಾತಿ ಎಷ್ಟೇ ಆಪ್ತವಾಗಿರಲಿ ಆದರೆ ಅವರ ಜೊತೆ ಮಾತನಾಡುವಾಗ ಬಹಳ ಎಚ್ಚರವನ್ನು ವಹಿಸಬೇಕು ಕೆಲವೊಮ್ಮೆ ನಾವು ಆಡುವಂತಹ ಮಾತುಗಳು ಸಂಬಂಧವನ್ನು ಹಾಳು ಮಾಡುತ್ತವೆ ಪುರುಷರು ಪತ್ನಿ ಅಥವಾ ಗೆಳತಿಯ ಜೊತೆ ಮಾತನಾಡುವ ಮೊದಲೊಮ್ಮೆ ಯೋಚನೆ ಮಾಡಲೇಬೇಕು ಹೋಟೆಲ್ಗಳಿಗೆ ಹೋದಾಗ ಸಂಗಾತಿ ತಿನ್ನುವ ಆಹಾರದ ಬಗ್ಗೆ ಎಂದು ಕಮೆಂಟ್ಸ್ ಮಾಡಬಾರ್ದು ನೀನು ಇಷ್ಟೆಲ್ಲ ತಿಂತೀಯ ಎಂದು ಕೇಳಲೇಬೇಡಿ ಅಪ್ಪಿ ತಪ್ಪಿ ನೀವು ಹೀಗೆ ಕೇಳಿದರೆ ಆಕೆ ಬೇರೆ ರೀತಿ ಅರ್ಥ ಮಾಡಿಕೊಳ್ಳುವ ಸಾಧ್ಯತೆ ಇರುತ್ತದೆ ನಾನು ತುಂಬ ದಪ್ಪಗಿದ್ದೇನೆ ಎಂಬುದನ್ನು ಪರೋಕ್ಷವಾಗಿ ಹೇಳ್ತಿದ್ದಾನೆಂದು ಆಕೆ ನಿಮ್ಮನ್ನ ತಪ್ಪು ತಿಳಿಯಬಹುದು ಪತ್ನಿ ಅಥವಾ ಗೆಳತಿಯ ಜೊತೆ ಇರುವಾಗ ಇನ್ನೊಂದು ಹುಡುಗಿಯ ಬಗ್ಗೆ ಮಾತನಾಡಬಾರದು ವಾ ಹುಡುಗಿ ಸುಂದರವಾಗಿದ್ದಾಳೆಂದು ಇನ್ನೊಬ್ಬಳನ್ನು ಹೊಗಳಿದರೆ ನಿಮ್ಮ ಕತೆ ಮುಗಿದಂತೆ ಮಹಿಳೆಯಾದವಳು ತನ್ನ ಸಂಗಾತಿ ನನ್ನ ಸೌಂದರ್ಯವನ್ನು ಗುಣಗಾನ ಮಾಡಲಿ ಎಂದು ಬಯಸ್ತಾಳೆ ಇನ್ನು ನೀನು ನನ್ನ ತಾಯಿಯಂತೆ ಮಾತನಾಡ್ತೀಯ ಎಂದು ಕೂಡ ಹೆಂಡತಿಯ ಮುಂದೆ ಹೇಳಬಾರ್ದು ನಿಮ್ಮ ಸಂಗಾತಿಯನ ತಾಯಿ ಸಹೋದರಿ ಸ್ನೇಹಿತೆ ಯಾರಿಗೂ ಕೂಡ ಹೋಲಿಸಬೇಡಿ ಆಕೆಗೆ ಹೋಲಿಕೆ ಇಷ್ಟವಾಗುವುದಿಲ್ಲ ತನ್ನನ್ನು ಪ್ರತ್ಯೇಕವಾಗಿ ಗುರುತಿಸಿಕೊಳ್ಳಬೇಕೆಂದು ಆಕೆ ಯಾವಾಗಲೂ ಬಯಸ್ತಾ ಇರ್ತಾಳೆ ಹಳೆ ಗರ್ಲ್ ಫ್ರೆಂಡ್ ಬಗ್ಗೆಯೂ ಕೂಡ ಮಾತನಾಡಬಾರದು ಮಾಜಿ ಪ್ರೇಯಸಿ ಹೀಗೆ ಮಾಡ್ತಾ ಇರಲಿಲ್ಲ ಆಕೆಗೆ ಅದು ಇಷ್ಟವಾಗ್ತಾ ಇರಲಿಲ್ಲ ಎಂದು ಸಂಗಾತಿಯ ಮುಂದೆ ಹೇಳಬೇಡಿ ಸ್ನೇಹಿತರೆ ಇಂತಹ ವಿಶೇಷವಾದ ವಿಡಿಯೋಗಳಿಗಾಗಿ ರಿಯಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ ಧನ್ಯವಾದಗಳು